ಶಾಂತಿ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಜನ್ಮ ಜನ್ಮಾಂತರದಿಂದ ಒಟ್ಟಿಗೆ ಊಟ ಮಾಡೋಣ, ಒಟ್ಟಿಗೆ ಬದುಕೋಣ, ಒಟ್ಟಿಗೆ ಈ ಜಗತ್ತಿನಲ್ಲಿ ಸುಖವನ್ನು ಹರಡೋಣ. ಜಗತ್ತೆಲ್ಲ ಶಾಂತಿಯಿಂದ ತುಂಬಿರಲಿ ಎನ್ನುವ ಸಂಕಲ್ಪವನ್ನು ಅದೆಷ್ಟೋ ಬಾರಿ ಮಾಡಿದ್ವಿ. ಮಂತ್ರಗಳ ಮೂಲಕ, ಶಬ್ದಗಳ ಮೂಲಕ. ಆದರೆ ಎಲ್ಲರನ್ನ ಒಟ್ಟುಗೂಡಿಸುವ ಪರಾಶಕ್ತಿಯಾದ ಪರಮಾತ್ಮ ತಂದೆ ಶಿವ ಈ ಜಗತ್ತಿಗೆ ಅವತರಿಸುವ ತನಕ ನಮ್ಮ ಶಕ್ತಿಗಳನ್ನೇ ಒಟ್ಟುಗೂಡಿಸಿಕೊಳ್ಳುವುದು ನಮ್ಮಿಂದಾಗಲಿಲ್ಲ. ಮನಸ್ಸು ಒಂದು ಹೇಳಿದ್ರೆ ಬುದ್ಧಿ ಒಂದು ಹೇಳ್ತಿತ್ತು, ಸಂಸ್ಕಾರ ಮತ್ತೊಂದೇ ಹೇಳ್ತಿತ್ತು. ಆದರೆ ಸ್ವಯಂ ಪರಮಾತ್ಮನ ಶ್ರೀಮತದಿಂದ, ಮಾರ್ಗದರ್ಶನದಿಂದ ನಮ್ಮೊಳಗಿನ ಎಲ್ಲ ಶಕ್ತಿಗಳ ಸಮನ್ವಯತೆಯಿಂದ ಜಗತ್ತನ್ನು ಏಕೀಕರಿಸುವುದು ಸಾಧ್ಯ. ಒಂದೇ ರಾಜ್ಯ, ಒಂದೇ ಭಾಷೆ, ಇದು ಕನಸಲ್ಲ ಎನ್ನುವುದು ಅರಿವಾಯಿತು. ಸೊ ನಾವೀಗ ನಮ್ಮೆಲ್ಲ ಶಕ್ತಿಗಳ ಏಕೀಕೃತವಾದ ಸ್ವರೂಪ ಪ್ರೇಮ ಸ್ವರೂಪ. ಹುಟ್ಟಿದಾಗಿನಿಂದ ಸಾಯುವ ತನಕ ಮನುಷ್ಯ ಇಚ್ಛೆ ಪಡುವುದೇ ಪ್ರೇಮವನ್ನ. ಬಹುರೂಪಿಯಾದ ಈ ಪ್ರೇಮವನ್ನ ಆತ್ಮಸ್ವರೂಪದ ಸ್ವಮಾನದ ಅಭ್ಯಾಸದೊಂದಿಗೆ ಅನುಭವಿಸ್ತಾ ಇಡೀ ಜಗತ್ತು ಪ್ರೇಮಮಯವಾಗಲಿ ಎನ್ನುವಂತಹ ಸಂಕಲ್ಪಗಳನ್ನು ಮಾಡೋಣ. ತಿಳಿದವರದಕ್ಕೆ ಹೇಳ್ತಾರೆ, ಇವತ್ತು ಜಗತ್ತಿಗೆ ಇರುವ ಹಸಿವು ಪ್ರೇಮದ ಹಸಿವು. ಆದರೆ ಈ ಪ್ರೇಮವನ್ನು ತಿಳಿದುಕೊಳ್ಳುವಲ್ಲಿ ಜಗತ್ತು ಎಡವು ಬಿಟ್ಟಿದೆ. ದೈಹಿಕವಾದ ವಾಂಛೆಗಳನ್ನು ಪ್ರೇಮ ಅಂತ ತಿಳ್ಕೊಂಡು ಮೋಸ ಹೋಗ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ಪ್ರೇಮದ ಪ್ರತಿಮೂರ್ತಿಯಾದ, ಪ್ರೇಮ ಸಾಗರನಾದ, ಪ್ರೇಮವೇ ತಾನಾದ ಭಗವಂತ ಶಿವಬಾಬಾ ಜಗತ್ತಿಗೆ ಅವತರಿಸಿ ಆತ್ಮಿಕ ಪ್ರೇಮದ, ದೈವಿ ಪ್ರೇಮದ, ಈಶ್ವರೀಯ ಪ್ರೇಮದ ಅನುಭವ ಮಾಡಿಸಿದ್ದಾರೆ. ನಮಗೆ ಮಾಡೋಣ ಅಲ್ವಾ? ಬನ್ನಿ, ಪ್ರೇಮ ಸಾಗರನಾದ ಪರಮಾತ್ಮನೊಡನೆ ಆತ್ಮಿಕ ಪ್ರೇಮದ ವಾರ್ತಾಲಾಪಗಳನ್ನು ಮಾಡ್ತಾ ಕಳೆದು ಹೋಗಿರುವ ಆತ್ಮನ ಪ್ರೇಮ ಸ್ವರೂಪವನ್ನ ಮತ್ತೆ ಅನುಭವ ಮಾಡೋಣ. ಜಗತ್ತೆಲ್ಲ ನಿಂತಿರುವುದೇ ಪ್ರೇಮದ ಮೇಲೆ. ತಾಯಿ ಮಗುವಿನ ಪ್ರೇಮ, ಶಿಕ್ಷಕ ವಿದ್ಯಾರ್ಥಿಗಳ ಪ್ರೇಮ, ವಯಸ್ಕರ ಪ್ರೇಮ, ವೃದ್ಧರ ಪ್ರೇಮ, ಸಮಾನರ ಪ್ರೇಮ, ಸ್ನೇಹಿತರ ಪ್ರೇಮ,
ಪುರುಷರ ಪ್ರೇಮ, ಅನೇಕ ಪ್ರೇಮಗಳನ್ನು ಕಂಡಿದ್ದೇವೆ. ಆದರೆ ಆತ್ಮ ಪರಮಾತ್ಮರ ಅದ್ಭುತವಾದ ಈ ಪ್ರೇಮ ಅನುಭವಿಸಿಯೇ ನೋಡಬೇಕು. ಮೂಲ ಸ್ವರೂಪದಲ್ಲಿ ಸ್ಥಿತರಾಗೋಣ. ಮೂಲದಲ್ಲಿ ನಾವ್ಯಾರು ದೇಹವೇ ಅಲ್ಲ. ದೇಹ ಭಾವದಲ್ಲಿ ಬಂದು ಪ್ರೇಮವನ್ನು ಅನುಭವಿಸಿದಾಗ ದೇಹ ಭಾವ ಸೇರಿದ ಪ್ರೇಮ ಆತ್ಮಿಕ ಪ್ರೇಮವನ್ನು ಮಂಜಾಗಿಸಿಬಿಟ್ಟಿದೆ. ಈಗ ಆತ್ಮಭಾವಕ್ಕೆ ಮರಳೋಣ. ಶಕ್ತಿಶಾಲಿ ಸಂಕಲ್ಪಗಳನ್ನು ಮಾಡೋಣ. ಕಣ್ಣಿಗೆ ಕಾಣದ ಅದ್ಭುತವಾದ ಜಾದು ಕೆಲಸವನ್ನು ಮಾಡುವುದೇ ಈ ಪ್ರೇಮ. ನಾನು ಆತ್ಮ ಈ ದೇಹದ ಜೊತೆಗೂ ಪ್ರೇಮಮಯಿ ಸಂಬಂಧದಿಂದಲೇ ಇದ್ದೇನೆ. ದೇಹದ ಜೊತೆಗಿನ ಪ್ರೇಮದ ಒಡನಾಟವೇ ನಾನು ಆತ್ಮನಿಗೆ ನನ್ನ ಪಾತ್ರವನ್ನು ಸರಿಯಾಗಿ ಮಾಡುವುದಕ್ಕೆ ಶಕ್ತಿ ನೀಡುತ್ತೆ. ಆತ್ಮ ಮತ್ತು ದೇಹದ ಒಡನಾಟದಲ್ಲಿ ಪ್ರೇಮಕ್ಕೆ ಬದಲಾಗಿ ಕಾಮ ಬಂದಾಗ, ಮೋಹ ಬಂದಾಗ ಆತ್ಮ ಮತ್ತು ದೇಹದ ಒಡನಾಟ ಕೆಟ್ಟೋಯ್ತು. ಪ್ರತಿಫಲ ಅಶಾಂತಿ, ದುಃಖ, ನಿಂದನೆ. ಯಥಾರ್ಥವಾಗಿ ನಾನು ಆತ್ಮ ಶಿವಬಾಬಾರವರಿಂದ ಆತ್ಮಜ್ಞಾನದ ಅರಿವನ್ನು ಪಡೆದಾಗ ಆತ್ಮಿಕ ಪ್ರೇಮ ಅರಿವಾಯಿತು ನನಗೆ. ಕಣ್ಣಿಲ್ಲದೆ ನೋಡುವ, ಕಿವಿ ಇಲ್ಲದೆ ಕೇಳುವ, ಕೇವಲ ಸಂಕಲ್ಪಗಳಿಂದ ಅನುಭವಿಸುವ ಅದ್ಭುತವಾದ ಪ್ರೇಮ ಇದು. ಬಾಬಾ, ಓ ಪ್ರೀತಿಯ ಬಾಬಾ, ನನ್ನವನೇ ಆಗಿರುವ ಪ್ರೇಮ ಸಾಗರ ಬಾಬಾ, ನಿನ್ನ ಒಡನಾಟದಲ್ಲಿ ನಾನು ನಿಷ್ಕಲ್ಮಶವಾದ ಶುದ್ಧ ಪ್ರೇಮವನ್ನು ಕಂಡೆ, ಅನುಭವಿಸಿದೆ, ಆನಂದಿಸಿದೆ. ಈ ಪ್ರೇಮ ನನ್ನನ್ನು ಶಕ್ತಿಶಾಲಿಯನ್ನಾಗಿ ಮಾಡಿತು. ಈ ಶುದ್ಧ ಪ್ರೇಮ ಸ್ವಾರ್ಥ ಮನೋಭಾವನೆಯಿಂದ ದೂರ ಮಾಡಿತು ನನ್ನನ್ನು. ಬಾಬಾ, ನಿನ್ನ ಪ್ರೇಮಮಯಿ ವಾಣಿಯಿಂದ ವಿಸ್ತಾರವಾದ ಪ್ರೇಮಮಯಿ ಜ್ಞಾನದಿಂದ ಅಲ್ಪಜ್ಞತೆಯ ಅಹಂಕಾರ ನಾಶವಾಯಿತು ಬಾಬಾ. ಹೃದಯ ವೈಶಾಲ್ಯತೆ ಬೆಳೀತಾ ಬೆಳೀತಾ ನನ್ನೊಳಗಿನ ಮೂಲ ಸ್ವರೂಪ ಜಾಗೃತವಾಯಿತು. ಪ್ರೇಮದ ಸಾಗರ ಬಾಬಾ, ನಿನ್ನ ಪ್ರೇಮವನ್ನ ಅದು ಹೇಗೆ ನಾನು ವರ್ಣಿಸಲಿ? ಸಂಪೂರ್ಣ ಕಲ್ಲು ಬುದ್ಧಿಯವನಾಗಿದ್ದ ನನ್ನನ್ನ ನಿನ್ನ ನಿಷ್ಕಲ್ಮಶವಾದ ಪ್ರೇಮ ಶುದ್ಧ ಚೊಕ್ಕ ಚಿನ್ನವನ್ನಾಗಿ ಅಪರಂಜಿಯನ್ನಾಗಿ ಬದಲಾಯಿಸಿತು. ಈಗ ನಾನು ನನ್ನ ಮೂಲ ಸ್ವರೂಪವಾದ ಆ ಪ್ರೇಮವನ್ನ ಶಕ್ತಿಯನ್ನಾಗಿ ಆನಂದಿಸ ಬಯಸ್ತೇನೆ ಬಾಬಾ. ಜಗತ್ತಿನ ಸಂಬಂಧಗಳ ಜಂಜಾಟದಲ್ಲಿ ಪ್ರೇಮ ಎನ್ನುವುದು ಕೇವಲ
ಶಬ್ದ ಮಾತ್ರವಾಗಿ ಉಳ್ಕೊಂಡಿದೆ ಬಾಬಾ. ಆದ್ದರಿಂದ ಎಷ್ಟೋ ಸಲ ಅನ್ನಿಸ್ತಾ ಇತ್ತು ಪ್ರೇಮಕ್ಕಿಂತ ವೈರಾಗ್ಯವೇ ಮೇಲು ಅಂತ. ಆದ್ರೆ ನನ್ನ ಬಾಬಾ ನೀನು ಬೇಹದ್ದಿನ ವೈರಾಗ್ಯದಲ್ಲಿ ಆ ಮಮತಾಮಯಿ ಸ್ವರೂಪವನ್ನು ತೋರಿಸಿ ನಿಜವಾದ ಪ್ರೇಮ ದರ್ಶನ ಮಾಡಿಸಿದೆ ನನಗೆ. ಪ್ರೀತಿ ಪ್ರೇಮ ಎನ್ನುವ ಶಬ್ದಗಳು ತುಕ್ಕು ಹಿಡಿದು ಹೋಗಿದ್ವು ಬಾಬಾ. ಜಗತ್ತಿಗೆ ವಿಮುಖವಾಗಿ ನಡೆಯುವ ಇಚ್ಛೆ ಆಗ್ತಿತ್ತು. ಆತ್ಮಿಕ ಪ್ರೇಮದ, ರೂಹಾನಿ ಪ್ರೇಮದ, ವಾತ್ಸಲಮಯಿ ಪ್ರೇಮದ ದರ್ಶನವಾಯಿತು ಬಾಬಾ ನಿನ್ನಿಂದ. ಮೀಠೆ ಬಚ್ಚೆ ಅಂತ ಶಬ್ದದಿಂದಲೇ ನನ್ನ ಮೈನ ವಿರಿಸುವ, ತಲೆ ಸವರುವ ವಿಧಾನ ಇದೆಯಲ್ಲ. ಯಾರು ಹೇಳ್ತಾರೆ ಬಾಬಾ ನೀನು ಅಶರೀರಿ ಅಂತ? ನಿನ್ನ ಈ ಪ್ರೇಮಮಯಿ ಶಬ್ದಗಳು ನನ್ನ ಹೃದಯವನ್ನೇ ಅಲ್ಲಾಡಿಸಿ ಬಿಡ್ತು ಬಾಬಾ. ನನ್ನೊಳಗಿನ ಎಲ್ಲ ಕಠಿಣತೆಯನ್ನ ಕರಗಿಸಿಬಿಟ್ಟಿತು ಬಾಬಾ ನಿನ್ನ ಪ್ರೇಮ. ನಿಧಾನವಾಗಿ ನನ್ನೊಳಗೂ ಅಂತಹ ಪ್ರೇಮವಿದೆ ಎನ್ನುವ ಅರಿವಾಗತೊಡಗಿತು ನನಗೆ. ಹೊರಗಿನ ಕವಚಗಳು ಎಷ್ಟು ಗಟ್ಟಿಯಾಗಿದ್ವು ಅಂದ್ರೆ ಅಂತರಂಗದ ನಿಜವಾದ ಪ್ರೇಮ ಮರೆತೇ ಹೋಗಿತ್ತು. ಧನ್ಯವಾದಗಳು ಬಾಬಾ. ಎಂತಹ ಪ್ರೇಮ ನಿನ್ನದು. ಪ್ರೇಮಕ್ಕೆ ಶಕ್ತಿ ಇದೆ ಅಂತ ಕೇಳಿದ್ದೆ, ಆದ್ರೆ ಕಲ್ಲನ್ನು ಕರಗಿಸುವ ಶಕ್ತಿ ಇದೆ ಅಂತ ಅನುಭವಿಸಿದೆ ಬಾಬಾ ನಾನು. ನಿನ್ನ ಜ್ಞಾನ ಆಮೇಲೆ ಅರ್ಥವಾಯಿತು ಬಾಬಾ. ಮೊದಲು ಅರ್ಥವಾಗಿದ್ದು ನಿನ್ನ ಪ್ರೇಮ. ಘಟಾನುಘಟಿಗಳೇ ತುಂಬಿದ ಈ ಜಗತ್ತಿನಲ್ಲಿ ನನ್ನನ್ನು ಹುಡುಕಿ ಆದರಿಸಿ ಪ್ರೀತಿಸಿ ಹೇಗಿದ್ದೇನೋ ಹಾಗೆ ಸ್ವೀಕರಿಸಿ ಕೊಳಕಾಗಿದ್ದ ನನ್ನನ್ನ ನಿನ್ನ ಮಡಿಲಿನಲ್ಲಿ ಸೇರಿಸಿಕೊಂಡು ಇದ್ದ ಹಾಗೆ ನನ್ನನ್ನು ಸ್ವೀಕರಿಸಿದೆಯಲ್ಲ ಬಾಬಾ. ನಿನ್ನ ಈ ಪ್ರೇಮಮಯಿ ಸ್ವರೂಪ ನನ್ನೆಲ್ಲ ಕಾಠಿಣ್ಯವನ್ನ, ಒರಟುತನವನ್ನ, ಅಹಂಕಾರವನ್ನ ಧೂಳಿಪಟ ಮಾಡಿಬಿಡ್ತು ಬಾಬಾ. ಎಷ್ಟು ಶಕ್ತಿ ಇದೆ ನಿನ್ನ ಪ್ರೇಮಕ್ಕೆ. ಹೊಗಳುತ್ತಾ ಇರುವುದಿಲ್ಲ ನಾನು, ಆದ್ರೆ ನಿನ್ನಿಂದ ಅನುಭವಿಸಿದ ಈ ಪ್ರೇಮವನ್ನ ಎಲ್ಲರಿಗೂ ಹಂಚುವ ಸಂಕಲ್ಪ ಮಾಡ್ತೇನೆ ಬಾಬಾ. ನಾನು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕೇವಲ ನಮ್ಮೆಲ್ಲರ ಕಲ್ಯಾಣದ ದೃಷ್ಟಿಯಿಂದ ಅನವರತವೂ ನೀನು ನೀಡುತ್ತಾ ಇರುವ ಪ್ರೇಮ ನನಗೊಂದು ಮಹತ್ವ ಉದಾಹರಣೆ ಬಾಬಾ. ನಿನ್ನ ಈ ಕಾರ್ಯದಲ್ಲಿ ಕೊನೆಯುಸಿರಿನ ತನಕ ಇರುವ ಸಂಕಲ್ಪ ನನ್ನದು ಬಾಬಾ. ದೇಹದ ಮೇಲಿನ ಪ್ರೇಮ ಯಾವಾಗ ಮೋಹವಾಗಿ ಬಿಟ್ಟಿತ್ತೋ ಗೊತ್ತೇ ಇಲ್ಲ. ಅದನ್ನು ದೂರ ಮಾಡಿದೆಯಲ್ಲ. ಸಂಬಂಧಗಳಲ್ಲಿ ಇರಬೇಕಾದ ಅನ್ಯೋನ್ಯತೆ ಯಾವಾಗ ಮಮಕಾರವಾಗಿ ಬಿಟ್ಟಿತ್ತೋ ಗೊತ್ತೇ ಇಲ್ಲ. ಅದನ್ನ ಸಾಕ್ಷಿಯಾಗಿ ನಿರ್ವಹಿಸುವ ಕಲೆಯನ್ನು ಕಲಿಸಿದೆಯಲ್ಲ. ಪ್ರೀತಿಯ ಬಾಬಾ, ನನ್ನವನೇ ಆಗಿರುವ ಬಾಬಾ, ನಿನ್ನ ಈ ಮಮತಾಮಯಿ ಪ್ರೇಮಮಯಿ ಸ್ವರೂಪ
ನನ್ನ ಸರ್ವಾಂಗೀಣ ವಿಕಾಸವನ್ನು ಮಾಡ್ತಾ ಇದೆ ಬಾಬಾ. ಕಣ್ಬಿಟ್ಟಾಗ ನೆನಪಾಗುವುದು ನಿನ್ನಲ್ಲಿರುವ ಅಗಾಧವಾದ ಶಕ್ತಿ, ಜ್ಞಾನ, ಎಲ್ಲದಕ್ಕಿಂತ ಜಾಸ್ತಿ ನನಗಿಷ್ಟವಾಗುವುದು ನಿನ್ನ ಪ್ರೇಮಮಯ ಸ್ವರೂಪ ಬಾಬಾ. ಒಮ್ಮೊಮ್ಮೆ ಅನಿಸ್ತದೆ ಬಾಬಾ, ಮುಂದಿನದನ್ನು ವಿಚಾರ ಮಾಡಬಾರ್ದು. ಆದರೂ ಬಾಬಾ, ಇಂತಹ ಪ್ರೇಮ ಮತ್ತೆ ಪಡೆಯುವುದಕ್ಕೆ 5,000 ವರ್ಷ ಕಾಯಬೇಕಲ್ವಾ? ಅದಕ್ಕೆ ಒಂದು ಕ್ಷಣವೂ ವ್ಯರ್ಥವಾಗದ ಹಾಗೆ ನಾನು ನಿನ್ನ ಈ ಪ್ರೇಮವನ್ನು ನನ್ನೊಳಗೆ ತುಂಬಿಕೊಂಡು ಕಾಪಿಟ್ಟುಕೊಳ್ತೇನೆ ಬಾಬಾ. ಅಪರೂಪಕ್ಕೆ ಸಿಕ್ಕಿರುವ ಈ ಪರಮಾತ್ಮ ಪ್ರೇಮ ನನಗೆ ಸಿಕ್ಕಿರುವುದು ನನ್ನ ಭಾಗ್ಯ. ನನ್ನ ನಡೆಯಿಂದ, ನುಡಿಯಿಂದ, ದೃಷ್ಟಿಯಿಂದ, ಸಂಕಲ್ಪಗಳಿಂದ, ವ್ಯವಹಾರದಿಂದ, ಆಚರಣೆಯಿಂದ, ಎಲ್ಲ ರೀತಿಯಿಂದ ನಿನ್ನ ಈ ಪ್ರೇಮವನ್ನು ಅನುಭವಿಸ್ತಾ, ಆನಂದಿಸ್ತಾ ಎಲ್ಲರಿಗೂ ತಲುಪಿಸ್ತೇನೆ ಬಾಬಾ. ನೀನು ಕೊಟ್ಟಿರುವ ಪ್ರೇಮದಿಂದ ನಾನು ಆತ್ಮನಂತೂ ಬದಲಾಗಿದ್ದೇನೆ. ಅದರ ಪ್ರಭಾವ ನನ್ನ ಶರೀರದ ಮೇಲೆಯೂ ಆಗಿದೆ ಬಾಬಾ. ದೇವತಾ ಶರೀರದಲ್ಲಿ ನಿನ್ನ ಪ್ರೇಮ ಸಿಗುವುದಿಲ್ಲ ಬಾಬಾ. ನಿನ್ನ ಪ್ರೇಮ ಕೊನೆಯ ಶರೀರದಲ್ಲಿ ನನಗೆ ಸಿಕ್ಕಿದೆ. ಅದು ನನ್ನ ಭಾಗ್ಯವೇ ಅನ್ಕೊಂಡಿದ್ದೇನೆ. ನಿನ್ನ ಈ ವಿಶಾಲ ಹೃದಯಕ್ಕೆ ನಾನು ಋಣಿಯಾಗಿದ್ದೇನೆ ಬಾಬಾ. ನಿನಗೆ ಯೋಗ್ಯನಲ್ಲದ ನನ್ನನ್ನು ನಿನ್ನ ತಲೆ ಮೇಲೆ ಕೂರಿಸ್ಕೊಂಡಿದೆಯಲ್ಲ ಪ್ರೀತಿಯಿಂದ. ಇಡೀ ಜಗತ್ತನ್ನು ತೋರಿಸ್ತಿದೆಯಲ್ಲ, ನಿನ್ನೊಡನೆ ಜಗತ್ ಸಂಚಾರ ಮಾಡಿಸ್ತಿದೆಯಲ್ಲ, ಇಡೀ ವಿಶ್ವಕ್ಕೆ ಸಂದೇಶ ಕೊಡುವುದಕ್ಕೆ ಶಕ್ತಿ ಕೊಟ್ಟಿದೆಯಲ್ಲ. ಪ್ರೀತಿಯ ಬಾಬಾ, ಪ್ರೇಮ ಸಾಗರ ಬಾಬಾ, ಪ್ರೇಮಮಯ ಬಾಬಾ. ನಿನ್ನ ಈ ಪ್ರೇಮ ಜಗತ್ತಿನ ಎಲ್ಲ ಪ್ರೇಮಗಳ ಮುಂದೆ ಅತ್ಯುನ್ನತವಾದದ್ದು. ನಾನು ಧನ್ಯ ಬಾಬಾ. ಪ್ರೇಮಮಯವಾದ ನಿನ್ನ ಈ ಪಾಲನೆ, ಪ್ರೀತಿ, ಶಕ್ತಿ ನನ್ನನ್ನು ನಿನ್ನಂತೆ ಮಾಡ್ತಿದೆಯಲ್ಲ, ಬಹಳ ಸಂತೋಷ. ಓಂ ಶಾಂತಿ.